हाँ नमस्ते मक्कले, कळेद आफ्लैन तरगतियल्लि नावु जनपद साहित्य एन्नुवंत विषयद बग्गे तिळ्कोंडिद्वि। इवत्तिन आफ्लैन तरगतियल्लि नावु ओंदु होस विषयद बग्गे तिळियुवंत ओंदु प्रयत्नवन्न माडोण। ई आफ्लैन तरगतियन्न प्रारंभ माडोदक्किंत मुंचे नानोंदु कबीरद दोहेयन्न निमगे मरेतिरुत्तीनि। शीलवंतने श्रेष्ठनु सकल रत्नगळ गणियु ಮೂಲೋಕದ ಸಿರಿ ಸಂಪದವೆಲ್ಲ ಶೀಲದೊಳಗೆ ಇಹುದು ಕಬೀರ ಶೀಲದೊಳಗೆ ಇಹುದು। ಈ ದೋಹೆಯ ಅರ್ಥ ಶೀಲವಂತನೇ ಶ್ರೇಷ್ಠನು ಸಕಲ ರತ್ನಗಳಾಗಣಿಯು। ಒಬ್ಬ ಮನುಷ್ಯನಿಗೆ ಒಳ್ಳೆಯ ನಡತೆಗಿಂತ ಅತ್ಯಂತ ಶ್ರೇಷ್ಠವಾದಂತಹ ಗಣಿ, ಚಿನ್ನದ ಗಣಿ, ಹಣ, ವಜ್ರ, ವೈಡೂರ್ಯ ಏನೂ ಸಿಗಲಿಕ್ಕಿಲ್ಲ। ಮೂಲೋಕದ ಸಿರಿ ಸಂಪದವೆಲ್ಲ, ಇಡೀ ಮೂರು ಲೋಕದ ಎಲ್ಲ ಸಿರಿ ಸಂಪದವು ಕೂಡ ಶೀಲ ಎನ್ನುವಂತಹ, ಶೀಲ ಅಂದ್ರೆ ನಡತೆ, ನಡತೆಯಲ್ಲೇ ಕೂಡ ಅಡಗಿಹುದು। ಹಾಗಾಗಿ ಒಳ್ಳೆಯ ನಡತೆಗಿಂತ ಅತ್ಯಂತ ಸಿರಿಯಾದಂತಹ, ಸಂಪದ್ಭರಿತವಾದಂತಹ ವಸ್ತು ಯಾವುದೂ ಇಲ್ಲ। ಹಾಗಾಗಿ ನಮ್ಮೆಲ್ಲರ ನಡತೆಗಳನ್ನು ನಾವು ಚೆನ್ನಾಗಿ ಮಾಡಿಕೊಳ್ಳಬೇಕು। ಹೇಗೆ ತಾಮ್ರದ ಪಾತ್ರೆಯನ್ನು ಪ್ರತಿನಿತ್ಯ ಅದಕ್ಕೆ ಹುಣಸೆಹಣ್ಣು ಹಾಕಿ ತೊಳೆದಾಗ ಅದು ಪ್ರತಿನಿತ್ಯ ಹೊಳಪನ್ನು ಕೊಡ್ತಾ ಹೋಗುತ್ತೆ, ಹಾಗೆ ನಮ್ಮನ್ನ ನಾವು ಪ್ರತಿ ಮನುಷ್ಯನು ಕೂಡ ತನ್ನನ್ನು ತಾನು ತಾಮ್ರದ ಪಾತ್ರೆಯ ರೀತಿಯಲ್ಲಿ ಹೊಳಪನ್ನು ಜಾಸ್ತಿ ಮಾಡಿಕೊಳ್ತಾ ಹೋಗಬೇಕು। ತನ್ನ ನಡತೆಯನ್ನು ತಾನು ಶ್ರೇಷ್ಠತೆಯ ಕಡೆಗೆ ತಗೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡಬೇಕು ಅನ್ನೋದು ಈ ಶ್ಲೋಕದ ಅರ್ಥ। ನಮ್ಮ ಐದನೇ ತರಗತಿಯ ಪಠ್ಯ ವಿಷಯಕ್ಕೆ ಬರೋದಾದರೆ, ನಾವು ಈ ಬಾರಿ ಗದ್ಯ, ಪದ್ಯ, ಪೂರಕ ಪಾಠ ಈ ರೀತಿ ಮೂರು ಭಾಗಗಳಲ್ಲಿ ನಾವು ವಿಷಯವನ್ನು ಕಲಿಯೋರಿದ್ದೀವಿ। ನಮ್ಮ ಐದನೇ ತರಗತಿಯ ಮೊದಲನೆಯ ಪೂರಕ ಪಾಠ ಪ್ರಾಮಾಣಿಕತೆ, ಹಾನೆಸ್ಟಿ, ಈ ವಿಷಯವನ್ನು ಕೇಳಿದ ತಕ್ಷಣ ನಮಗೆ ಅನೇಕ ರೀತಿಯ ಗುಣಗಳು, ಸದ್ಗುಣ ಅಂತ ಹೇಳಿ ಹೇಳ್ತಾರೆ, ಈ ರೀತಿಯ ಗುಣಗಳ ನೆನಪಾಗುತ್ತೆ। ವಿನಯ, ಶ್ರದ್ಧೆ, ಅನುಕಂಪ, ಪ್ರಾಮಾಣಿಕತೆ, ಕರುಣೆ, ಸಹೋದರತೆ, ಸದ್ಭಾವನೆ, ಗೌರವ, ಪ್ರೀತಿ, ವಿಶ್ವಾಸ, ಅಭಿಮಾನ, ಈ ಎಲ್ಲ ಗುಣಗಳನ್ನ ನಾವು ಮಾನವೀಯ ಮೌಲ್ಯಗಳು ಅಂತ ಹೇಳಿ ಹೇಳ್ತೀವಿ। ಹಾಗಾದ್ರೆ ಮಾನವೀಯ ಮೌಲ್ಯಗಳು ಅಂದ್ರೆ ಏನು? ಹಾಗಾದ್ರೆ ಮಾನವೀಯ ಮೌಲ್ಯಗಳು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ತನ್ನ ಕೌಟುಂಬಿಕ ಜೀವನದಲ್ಲಾಗಲಿ, ಸಾಮಾಜಿಕ ಜೀವನದಲ್ಲಾಗಲಿ, ಪರಸ್ಪರ ಒಬ್ಬರ ನಡುವೆ ಎಲ್ಲರನ್ನ ಗೌರವಿಸುತ್ತ, ಎಲ್ಲರನ್ನ ಪ್ರೀತಿಸುತ್ತ, ಜಾತಿ, ದ್ವೇಷ, ಅಸೂಯೆ ಈ ಭಾವನೆಗಳನ್ನು ಹೋಗಲಾಡಿಸಿ ತನ್ಮೂಲಕ ತನ್ನಲ್ಲಿ ಬೆಳೆಸಿಕೊಳ್ಳಬೇಕಾದಂತಹ ಗುಣಗಳನ್ನ, ಕ್ವಾಲಿಟೀಸ್ ಅನ್ನ ನಾವು ಮಾನವೀಯ ಮೌಲ್ಯಗಳು ಅಂತ ಹೇಳಿ ಹೇಳ್ತೀವಿ। ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಈ ಮಾನವೀಯ ಮೌಲ್ಯಗಳು ಅತ್ಯಂತ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ। ನಾವು ಇವತ್ತಿನ ಪ್ರಸ್ತುತ ಸಮಾಜದಲ್ಲಿ ಮಾನವೀಯ ಮೌಲ್ಯಗಳನ್ನು ಮರೆತು ಜೀವನ ನಡೆಸ್ತಾ ಇದ್ದೀವಿ, ಎಲ್ಲರನ್ನ ಒಳಗೊಂಡಂತೆ। ಇವತ್ತು ಮಾನವೀಯ ಮೌಲ್ಯ ಅನ್ನೋದು ಸತ್ತು ಹೋಗ್ಬಿಟ್ಟಿದೆ, ಜೀವಂತವಾಗಿಲ್ಲ। ಮನುಷ್ಯನಿಗೆ ತನ್ನ ಜೀವನದಲ್ಲಿನ ಪಾಶ್ಚಿಮಾತ್ಯ ಅಂಧಾನುಕರಣೆಯಿಂದ ಮಾನವೀಯ ಮೌಲ್ಯಗಳು ಅನ್ನೋದು ನಶಿಸಿ ಹೋಗ್ತಾ ಇದೆ, ಅವನಲ್ಲಿ ಉಳಿತಾ ಇದೆ। ಹಾಗಾಗಿ ಸಿದ್ಧಯ್ಯ ಪುರಾಣಿಕರವರ ಒಂದು ವಚನ ನೆನಪಾಗುತ್ತೆ, ವಿದ್ಯೆಯಿಂದ ವಿನಯ ಹೋಯಿತು। ಇವತ್ತು ನಾವು ಎಜುಕೇಷನ್ನ ಪಡ್ಕೊಳ್ತಾ ಡಿಗ್ರಿ ಹೋಲ್ಡರ್ ಆದ್ವಿ, PhD ಹೋಲ್ಡರ್ ಆದ್ವಿ, ಈ ತರ ಉನ್ನತ ಮಟ್ಟದ ವಿದ್ಯಾಭ್ಯಾಸವನ್ನ ಪಡಿತಾ ಇವತ್ತಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ವಿದ್ಯೆಯಿಂದ ವಿನಯವನ್ನ ಕಲ್ಕೊಂಡ್ವಿ, ಬುದ್ಧಿ ಬಂತು, ಆದ್ರೆ ನಮ್ಮಲ್ಲಿ ಶ್ರದ್ಧೆ ಹೋಯಿತು, ಶ್ರದ್ಧೆ ಬಂತು, ಆದ್ರಲ್ಲಿ ನಮ್ಮಲ್ಲಿ ವಿವೇಚನೆ ಹೋಯಿತು, ಯಾವುದು ಸರಿ ಯಾವುದು ತಪ್ಪು ಎನ್ನುವ ಯೋಚನೆ ಮಾಡುವಂತ ವಿವೇಚನೆ ನಾವು ಕಳ್ಕೊಂಡ್ವಿ, ಸಮೃದ್ಧಿ ಆಯಿತು, ನಾವು ತುಂಬಾ ಡೆವಲಪ್ಮೆಂಟ್ ಆಗಿದ್ದೀವಿ, ವಿಜ್ಞಾನ ಕ್ಷೇತ್ರದಲ್ಲಿರ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಿರ್ಬೋದು ಅಂದ್ರೆ ಎಜುಕೇಷನ್ ಫೀಲ್ಡ್ ಅಲ್ಲಿ, ಈ ತರ ಎಲ್ಲ ವಿಭಾಗಗಳಲ್ಲೂ ಕೂಡ ಪ್ರಗತಿಯನ್ನ, ಡೆವಲಪ್ಮೆಂಟ್ ಅನ್ನ ನಾವು ಕಾಣ್ತಾ ಇದ್ದೀವಿ। ಆದ್ರೆ ನಮ್ಮಲ್ಲಿ ಸಮೃದ್ಧಿ ಬಂತು, ಆದ್ರೆ ನಾವು ಸಂಸ್ಕೃತಿಯನ್ನ ಬಿಡ್ತಾ ಇದ್ದೀವಿ, ಸಂಸ್ಕೃತಿ ಹೋಯ್ತು, ಕಲ್ಚರ್ ಹೋಯ್ತು। ನಾವು ವಿಜ್ಞಾನ ಬಂತು, ನಮ್ಮಲ್ಲಿ ಸಮಾಧಾನ, ಪೇಷನ್ಸ್ ಅನ್ನೋದು ಕಳ್ಕೊಂಡ್ವಿ। ನಮ್ಮಲ್ಲಿ ಶರೀರ ಸ್ವಾಸ್ಥ್ಯ ಬಂತು,
ಮನುಷ್ಯ ಶಾರೀರಿಕವಾಗಿ ಸ್ವಾಸ್ಥ್ಯವನ್ನ ಪಡ್ಕೊಂಡ ಆದರೆ ಚಿತ್ತ ಸ್ವಾಸ್ಥ್ಯವನ್ನ ಕಳ್ಕೊಂಡ್ವಿ ಯಾವುದೇ ಒಬ್ಬ ವ್ಯಕ್ತಿ ಹತ್ರ ಮಾತಾಡಬೇಕಾದ್ರೆ ಚಿತ್ತ ಸ್ವಾಸ್ಥ್ಯ ಮುಖ್ಯ ತನ್ನ ಎಲ್ಲ ಭಾವನೆಗಳನ್ನು ಹೇಗೆ ವ್ಯಕ್ತಪಡಿಸಬೇಕು ಅನ್ನೋದು ಚಿತ್ತ ಸ್ವಾಸ್ಥ್ಯದಲ್ಲಿ ಬರುತ್ತೆ ಶರೀರ ಸ್ವಾಸ್ಥ್ಯ ಬಂತು ಚಿತ್ತ ಸ್ವಾಸ್ಥ್ಯ ಹೋಯಿತು ಹಾಗೆ ದೀರ್ಘ ಆಯಸ್ಸನ್ನ ಪಡೆದುಕೊಳ್ಳೋದು ಬಂತು ಆದರೆ ಜೀವನದಲ್ಲಿನ ಸ್ವಾರಸ್ಯವನ್ನ ಕಳ್ಕೊಂಡ್ವಿ ಜೀವನದಲ್ಲಿ ಸ್ವಾರಸ್ಯವೇ ಇಲ್ಲ ಈಗ ಬೋಧನೆ ಬಂತು ನಾವು ಅನೇಕ ರೀತಿಯ ಬೋಧನೆಗಳನ್ನು ಮಾಡುತ್ತಾರೆ ಕೆಲವೊಂದು ಸತಿ ಹೇಳ್ತಾರೆ ಪುಕ್ಕಟೆಯ ಬೋಧನೆ ಫಿಲಾಸಫಿ ಹೇಳ್ತಾನಪ್ಪ ಬೋಧನೆ ಬಂತು ಸಾಧನೆ ಹೋಯಿತು ಮಾತು ಬಂತು ಕೃತಿ ಹೋಯಿತು ಜಾತಿ ಬಂತು ಪ್ರೀತಿ ಹೋಯಿತು ಸ್ವಾತಂತ್ರ್ಯ ಬಂತು ಸೌಜನ್ಯತೆ ಹೋಯಿತು ಈ ರೀತಿ ಅನೇಕ ಗುಣಗಳನ್ನು ನಾವು ಇವತ್ತು ಮರಿತಾ ಇದ್ದೀವಿ ಈ ಎಲ್ಲ ಗುಣಗಳು ಪ್ರತಿಯೊಬ್ಬ ಮನುಷ್ಯನಲ್ಲಿ ಇರಬೇಕಾದಂತಹ ಅತ್ಯಂತ ಪ್ರಮುಖವಾದಂತಹ ಗುಣಗಳು ಇವುಗಳನ್ನು ನಾವು ಮಾನವೀಯ ಮೌಲ್ಯಗಳು ಅಂತ ಹೇಳಿ ಕರಿತೀವಿ ಈ ಮಾನವೀಯ ಮೌಲ್ಯಗಳು ಇಲ್ಲದೆ ಇದ್ದರೆ ಆ ಮನುಷ್ಯ ಪರಿಪೂರ್ಣ ವ್ಯಕ್ತಿ ಆಗಲಿಕ್ಕೆ ಸಾಧ್ಯವಿಲ್ಲ ಹೌದು ಖಂಡಿತ ನಿಜ ಇಡೀ ಜಗತ್ತಿನಲ್ಲಿ ಹುಡುಕಿದ್ರೆ ಯಾವುದೂ ಕೂಡ ಪರಿಪೂರ್ಣ ಅಲ್ಲ ಯಾವುದೂ ಕೂಡ ಶಾಶ್ವತ ಅಲ್ಲ ಯಾರು ಕೂಡ ತುಂಬಾ ವರ್ಷ ಬದುಕ್ತಾರೆ ಅಂತಿಲ್ಲ ಶಾಶ್ವತ ಅಲ್ಲ ಒಂದಲ್ಲ ಒಂದು ದಿನ ನಾವು ಕಾಲದಲ್ಲಿ ವಿಲೀನ ಆಗಲೇಬೇಕು ಅದೇ ರೀತಿ ಯಾವುದೂ ಕೂಡ ಪರಿಪೂರ್ಣ ಅಲ್ಲ ಯಾರು ಕೂಡ ಪರ್ಫೆಕ್ಟ್ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ ಆದರೆ ನಾವು ನಮ್ಮನ್ನು ಪ್ರತಿನಿತ್ಯ ಸಂಸ್ಕಾರ ಎನ್ನುವಂತಹ ಭಾಗದಲ್ಲಿ ನಮ್ಮನ್ನು ನಾವು ಪರ್ಫೆಕ್ಟ್ ಮಾಡಿಕೊಳ್ತಾ ಹೋಗಬೇಕು ಪರಿಪೂರ್ಣತೆಯ ಕಡೆಗೆ ಸಾಕ್ತಾ ಹೋಗ್ಬೇಕು ಇದನ್ನೇ ನಾವು ಮಾನವೀಯ ಮೌಲ್ಯಗಳು ಅಂತ ಹೇಳಿ ಹೇಳ್ತೀವಿ ಈ ಮಾನವೀಯ ಮೌಲ್ಯಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳುವಂತಹ ಪ್ರಯತ್ನವನ್ನ ನಾವು ನಿರಂತರವಾಗಿ ಮಾಡ್ತಾ ಹೋಗ್ಬೇಕು ಅದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಮಾನವೀಯ ಮೌಲ್ಯಗಳಲ್ಲಿ ಒಂದಾದಂತಹ ಪ್ರಾಮಾಣಿಕತೆ ಹಾನೆಸ್ಟಿ ಇವತ್ತು ಪ್ರಾಮಾಣಿಕತೆ ಅನ್ನೋದು ನಿತ್ಯ ಜೀವನದಲ್ಲಿ ನಶಿಸಿ ಹೋಗ್ಬಿಟ್ಟಿದೆ ಎಲ್ಲರಲ್ಲಿ ಪ್ರಾಮಾಣಿಕತೆ ಅನ್ನೋದು ತುಂಬಾ ಕಡಿಮೆ ಆಗ್ಬಿಟ್ಟಿದೆ ಇಲ್ಲ ಅಂತ ಹೇಳಲ್ಲ ನಾನು ಸಮಾಜದಲ್ಲಿ ಪ್ರಾಮಾಣಿಕತೆ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ ಇದೆ ಆದರೆ ಕೆಲವೇ ಜನರಲ್ಲಿ ಮಾತ್ರ ನಾವು ಪ್ರಾಮಾಣಿಕತೆಯನ್ನ ಕಾಣ್ತಾ ಇದ್ದೀವಿ ಹಾಗಾಗಿ ಪ್ರಾಮಾಣಿಕತೆ ಎನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮಗೆ ಇರುವಂತಹ ಒಂದು ಪೂರಕ ಪಾಠ ಪ್ರಾಮಾಣಿಕತೆ ಆ ಪ್ರಾಮಾಣಿಕತೆ ಎನ್ನುವಂತಹ ಪಾಠದಲ್ಲಿ ಏನೆಲ್ಲ ಅಂಶಗಳನ್ನ ಕೊಟ್ಟಿದ್ದಾರೆ ಹಾಗಾದ್ರೆ ಆ ಪಾಠ ಆ ಪೂರಕ ಪಾಠ ಯಾವ ಅಂಶವನ್ನ ಯಾವ ಮೆಸೇಜ್ ಅನ್ನ ಪ್ರಾಮಾಣಿಕತೆಗೆ ಸಂಬಂಧಪಟ್ಟಂತೆ ಯಾವ ಸಂದೇಶವನ್ನ ನಿಮಗೆ ಸಾರುತ್ತೆ ಅನ್ನೋದನ್ನ ನಾವು ಮುಂದಿನ ಆಫ್ಲೈನ್ ತರಗತಿಯಲ್ಲಿ ತಿಳಿಯೋಣ ನಾನು ಆಗ್ಲೇ ಹೇಳಿದಾಗೆ ಈ ಎಲ್ಲ ಗುಣಗಳನ್ನ ನಾವು ಆ ರೀತಿಯ ಗುಣಗಳನ್ನ ಪಟ್ಟಿ ಮಾಡಬೇಕು ಪಟ್ಟಿ ಮಾಡೋದ್ರ ಜೊತೆ ನಾನು ಈ ಗುಣಗಳನ್ನ ಬೆಳೆಸಿಕೊಳ್ಳುವುದು ಹೇಗೆ ಹಿರಿಯರ ಮೂಲಕ ಕೆಲವೊಂದ್ಸತಿ ನೋಡಿ ಕಲಿಯೋದಾಗಿರುತ್ತೆ ಕೆಲವೊಂದ್ಸತಿ ವಿಷಯವನ್ನ ಅರ್ಥ ಮಾಡಿಕೊಂಡು ಕಲಿಯೋದಾಗಿರುತ್ತೆ ಕೆಲವೊಂದ್ಸತಿ ಸ್ವ ಅವಲೋಕನದ ಮೂಲಕ ತನ್ನನ್ನು ತಾನು ಅವಲೋಕನ ಮಾಡಿಕೊಳ್ಳೋದ್ರ ಮೂಲಕ ಈ ಗುಣಗಳನ್ನ ಬೆಳೆಸಿಕೊಳ್ಳುವಂತ ಪ್ರಯತ್ನವನ್ನು ಮಾಡಬೇಕು ನಾನು ಆಗ್ಲೇ ಹೇಳಿದಾಗೆ ವಿನಯ ಶ್ರದ್ಧೆ ಅನುಕಂಪ ಪ್ರಾಮಾಣಿಕತೆ ಕರುಣೆ ಸಹೋದರತೆ ಸದ್ಭಾವನೆ ಗೌರವ ಪ್ರೀತಿ ವಿಶ್ವಾಸ ಸತ್ಯ ಈ ರೀತಿ ಎಲ್ಲ ಗುಣಗಳು ಪ್ರಾಮಾಣಿಕತೆಗೆ ಸಂಬಂಧಪಟ್ಟಂತಹ ವಿಷಯಗಳು ಆ ಎಲ್ಲ ಸದ್ಗುಣಗಳನ್ನ ಆ ಎಲ್ಲ ಒಳ್ಳೆಯ ಗುಣಗಳನ್ನ ನಾವು ಬೆಳೆಸ್ಕೊಳ್ಬೇಕು ಸೇವೆ ಅನ್ನೋದು ಕೂಡ ಒಂದು ಇತ್ತೀಚೆಗೆ ಕರೋನಾದ ಸಂದರ್ಭದಲ್ಲಿ ಅನೇಕರು ಸೇವೆಯ ಮಾರ್ಗವನ್ನ ಹಿಡಿದರು ಆದರೆ ತೋರಿಕೆಗೋಸ್ಕರ ಸೇವೆ ಆಗಬಾರದು ಆ ಸೇವೆ ನಮ್ಮ ಮನಸ್ಸನ್ನ ಒಪ್ಪುವಂತಹದ್ದಿರಬೇಕು ಸಮಾಜಕ್ಕೆ ನಾನು ತೋರಿಕೆಗೋಸ್ಕರ ಸೇವೆ ಮಾಡ್ತೀನಿ ಅಂತ ಆಗ್ಬಾರ್ದು ಎಲ್ಲ ಗುಣಗಳು ಕೂಡ ತೋರಿಕೆಗೋಸ್ಕರ ಆಗ್ಬಾರ್ದು ಆ ಗುಣಗಳನ್ನ ಸ್ವ ಹಿತಾಸಕ್ತಿಯಿಂದ ತಮಗೆ ತಾವು ಅದನ್ನು ಅಳವಡಿಸಿಕೊಳ್ಳುವಂತಹ ಪ್ರಯತ್ನ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನನ್ನನ್ನು ಒಳಗೊಂಡಂತೆ ನಾವೆಲ್ಲರೂ ಕೂಡ ಆ ನಿಟ್ಟಿನಲ್ಲಿ ನಮ್ಮ ನಮ್ಮ ಪ್ರಯತ್ನಗಳನ್ನ ನಾವು ಮಾಡೋಣ ಆ ಮೂಲಕ ಯಶಸ್ವಿಯನ್ನ ಕಾಣೋಣ ಇವತ್ತಿನ ವಿಷಯ ಪ್ರಾಮಾಣಿಕತೆ ನಾನು ಆಗ್ಲೇ ಹೇಳಿದಾಗೆ ಮಾನವೀಯ ಮೌಲ್ಯಗಳು ಈ ಮಾನವೀಯ ಮೌಲ್ಯಗಳಿಗೆ ಸಂಬಂಧಪಟ್ಟಂತೆ ಅದರಲ್ಲಿ ಬರುವಂತಹ ಒಂದು ಗುಣ ಪ್ರಾಮಾಣಿಕತೆ ಈ ಪ್ರಾಮಾಣಿಕತೆ ಎನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮಗೆ ಇರುವಂತಹ ಪೂರಕ ಪಾಠ ಆ ಪೂರಕ ಪಾಠವನ್ನ ಮುಂದಿನ ಆಫ್ಲೈನ್ ತರಗತಿಯಲ್ಲಿ ಹಾಕಾದ್ರೆ ಪ್ರಾಮಾಣಿಕತೆ ಎಂದು ಆ ಪ್ರಾಮಾಣಿಕತೆಯಲ್ಲಿ ಬರುವಂತಹ ಒಂದು ಕಥಾ ಪಾತ್ರ ಆ ಪಾತ್ರ ಏನನ್ನ ಹೇಳಲಿಕ್ಕೆ ಹೊರಟಿದೆ ಅಲ್ಲಿರುವಂತಹ ಒಬ್ಬರು ಮಹಿಳೆ
ರೀತಿಯಲ್ಲಿ ತಮ್ಮ ಪ್ರಾಮಾಣಿಕತೆಯನ್ನು ವ್ಯಕ್ತಪಡಿಸಿದ್ರು, ಸಮಾಜದಲ್ಲಿ ಯಾವ ರೀತಿ ಮಾದರಿಯಾದ್ರು ಅನ್ನುವಂತಹ ಭಾಗವನ್ನು ಮುಂದಿನ ಆಫ್ಲೈನ್ ತರಗತಿಯಲ್ಲಿ ನಾವು ನೋಡೋಣ. ಧನ್ಯವಾದ.